ಅಮ್ಮ ಇದ್ದರೂ ದೇವರಂತೆ, ದೇವರು ಇಲ್ಲ ಅಮ್ಮನಂತೆ. ಅಮ್ಮ ನಾಗಲಾರೇ ಓ ದೇವ, ದೇವ ನೀನು ದೇವ ಮಾತ್ರ, ಅಮ್ಮ ಮಾತ್ರ ನಮ್ಮ ಮಾತೃ. ಹುಟ್ಟಿಗವಳನ್ನು ಬಳಸಿಕೊಂಡೆ ನೀನು, ಅವಳ ಬಲೆಗೆ ಬಿದ್ದೆವು ನಾವೆಂದು, ನಿನ್ನ ಬೆಲೆಗೆ ಕುತ್ತು ಬಂದು ಸಾಯೋ ಮುನ್ನ ಅವಳನ್ನು ನಮ್ಮಿಂದ ಕಿತ್ತುಕೊಂಡೆ. ಅವಳ ಮಮತೆ ಕುಡಿದು ಬೆಳೆದ್ವಿ ನಾವು, ಅದರ ರುಚಿಯು ಅರಿಯೇ ನಿಮಗೆ. ಓ ದೇವರೇ, ಅಮ್ಮನ ರುಚಿ ಅರಿಯೇ ನೀವು, ನಿಮಗೆ ಗೊತ್ತಿಲ್ಲ. ಅಮೃತಕ್ಕೂ ಮಿಗಿಲು ಆಕೆಯ ಕ್ಷೀರ. ಆ ಅಮೃತ ಏನೂ ಇಲ್ಲ ರೀ, ಆ ಕ್ಷೀರದ ಸ್ವಾದ ನಿಮಗೆ ಬಹುದೂರ. ಓ ದೇವನೇ, ಅನಾಥ ನೀನು, ಅಮ್ಮನಿರುವ ಅಮ್ಮನಿದ್ದ ನಾವಲ್ಲ, ಅಹೋರಾತ್ರ. ಈ ಮಾತುಗಳು ಅಹೋರಾತ್ರ ಸಾಧಾರಣವಾಗಿ ಬರೆದದ್ದಲ್ಲ. ನಿನ್ನೆ ನಿದ್ದೆಯಿಂದ ಎದ್ದೇಳುವ ಮುನ್ನ ಬೆಳಗಿನ ಜಾವ ಕಂಡ ಕನಸಲ್ಲಿ ಬರೆದ, ಮತ್ತೆಲ್ಲಿ ಮರೆಯುವೆನೋ ಎಂದು ಎದ್ದು ಬರೆದ. ಈ ಮಾತುಗಳನ್ನು ನಿಮ್ಮಲ್ಲಿ ಹಂಚಿಕೊಳ್ಳಬೇಕೆನ್ನಿಸ್ತು. ನಿಜವಾಗ್ಲೂ ನಾವೆಲ್ಲ ಅದೃಷ್ಟವಂತರು, ನಾವೆಲ್ಲ ಅಮ್ಮನನ್ನು ಪಡೆದಿದ್ದೆವು. ಅಮ್ಮನಿಂದ ಮಕ್ಕಳನ್ನು ಬೇರ್ಪಡಿಸುವುದು ಬೇಡ. ನಿಮ್ಮ ತಾಯಿ ನಿಮಗೆ, ನಿಮ್ಮ ಮಕ್ಕಳ ತಾಯಿ ಮಕ್ಕಳಿಗೆ, ನಮ್ಮೆಲ್ಲರ ತಾಯಿ ತಾಯಿಯ ತಾಯಿ ಭಾರತಾಂಬೆ. ಆಕೆಯನ್ನು ಮಾತ್ರ ಬಿಡುವುದು ಬೇಡ. ದೇವತೆಗಳಿಗೆ ಅಮ್ಮನಿಲ್ಲ, ಮಾನವರಿಗೆ ಅಮ್ಮ, ಅಮ್ಮನೇ ದೇವರು. ಅಮ್ಮ ಇದ್ದರೂ ದೇವರಂತೆ, ದೇವರಿಲ್ಲ ಅಮ್ಮನಂತೆ. ಅಮ್ಮನಾಗಲಾರೆ ದೇವ, ದೇವ ನೀನು ದೇವ ಮಾತ್ರ, ಅಮ್ಮ ಮಾತ್ರ ನಮ್ಮ ಮಾತೃ. ಹುಟ್ಟಿಗವಳ ಬಳಸಿಕೊಂಡೆ, ಅವಳ ಬಲೆಗೆ ಬಿದ್ದೆವೆಂದು ನಿನ್ನ ಬೆಲೆಗೆ ಕುತ್ತು ಬಂದು ಸಾಯೋ ಮುನ್ನ ಕಿತ್ತುಕೊಂಡೆ. ಅವಳ ಮಮತೆ ಕುಡಿದು ಬೆಳೆದೆ, ಅದರ ರುಚಿಯು ಅರಿಯೇ ನಿಮಗೆ. ಅಮೃತಕ್ಕೂ ಮಿಗಿಲು ಕ್ಷೀರ, ಅದರ ಸ್ವಾದ ನಿಮಗೆ ದೂರ. ಅನಾಥ ನೀನು ದೇವನೇ, ಅಹೋರಾತ್ರ.